ಇವತ್ ನಮ್ಮ ಅಕ್ಕ ಯಾವೆಲ್ಲ ರೆಸಿಪೀಸ್ ಮಾಡ್ತಾರೆ ನೋಡೋಣ ಬನ್ನಿ. ಇವತ್ ಸ್ವೀಟ್ ಮಾಡ್ತೇನೆ, ಕ್ಯಾರೆಟ್ ಹಾಕಿ ಪಾಯಸ ಮಾಡ್ತೇನೆ. ಸೊ ಊಟಕ್ಕೋಸ್ಕರ ವೇಟಿಂಗ್ ಮಕ್ಕಳು, ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡ್ಬೋದು. ಸೂಪರ್ ಆಗಿದೆ. ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ರುಚಿ ಪಾಕಶಾಲೆ ಚಾನೆಲ್ಗೆ ಸ್ವಾಗತ. ಇವತ್ತು ನಮ್ಮ ಅಕ್ಕ ಯಾವೆಲ್ಲ ರೆಸಿಪೀಸ್ ಮಾಡ್ತಾರೆ ನೋಡೋಣ ಬನ್ನಿ. ದಿನ ನನ್ನ ಇಂಟ್ರೋ ಕೇಳಿ ನಿಮಗೂ ಸ್ವಲ್ಪ ಏನಾದರೂ ಚೇಂಜ್ ಬೇಕು ಅಂತ ಅನಿಸಿರುತ್ತೆ. ಅದಕ್ಕಾಗಿ ನಮ್ಮ ರೇಖನ್ ಕೈಯಲ್ಲಿ ಇವತ್ತು ರುಚಿ ಪಾಕಶಾಲೆಗೆ ವೆಲ್ಕಮ್, ಅವಳ ಹತ್ರ ಹೇಳ್ತೆ. ಸೊ ಇವತ್ತು ನಾನು ನನ್ನ ಮಧ್ಯಾಹ್ನದ ಫುಡ್ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಇವತ್ತೇನು ಮಾಡೋಣ, ಮಕ್ಕಳಿಗೇನಾದರೂ ಸ್ಪೆಷಲ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಪ್ಲ್ಯಾನ್ ಮಾಡಿದ್ದೀನಿ. ಓಕೆ, ಅಂದರೆ ಸಿಹಿ ಮತ್ತು ಸ್ವಲ್ಪ ಹುಳಿ, ಅಂದರೆ ಮಕ್ಕಳಿಗೆ ಹುಳಿ ಸಿಹಿ ಇದೆಲ್ಲ ಇಷ್ಟ ಆಗತ್ತಲ್ವ, ಅದಕ್ಕಾಗಿ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು, ಜೊತೆಗೆ ಹೆಲ್ದಿಯಾಗಿ ಕ್ಯಾರೆಟ್ ಪಾಯಸ. ಓಕೆನಾ? ನಾನು ಸ್ವಲ್ಪ ಹೆಲ್ಪ್ ಮಾಡಿಬಿಡು. ಶೋರ್ ಶೋರ್. ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡೋದನ್ನು ತೋರಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಸರಿನಾ? ಸೊ ಈಗ ಒಂದು ಕಡೆ ರೈಸಿಗೆ ಇಟ್ಟಿದ್ದಾರೆ, ರೈಸ್ ಇನ್ನೂ ಸ್ವಲ್ಪ ಹೊತ್ತಾಗಬೇಕು. ಇದಾಗೋಷ್ಟೊತ್ತಿಗೆ ನಾನು ಮಾವಿನಕಾಯಿ ಚಿತ್ರಾನ್ನಕ್ಕೆ ಗೊಜ್ಜು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಫ್ರೆಂಡ್ಸ್, ಮಾವಿನಕಾಯಿ ಚಿತ್ರಾನ್ನ ಮಾಡಲಿಕ್ಕೆ ಫಸ್ಟು ಮಾವಿನಕಾಯಿನ ಈ ಥರ ಸಿಪ್ಪೆನೆಲ್ಲ ತಕ್ಕೋಬೇಕು, ಯಾಕೆಂದರೆ ಸಿಪ್ಪೆ ಸ್ವಲ್ಪ ದಪ್ಪ ಇರುತ್ತೆ, ತಿನ್ನುವಾಗ ಬಾಯಿಗೆ ಸಿಗುತ್ತಲ್ವ, ಚೆನ್ನಾಗಿ ಅನಿಸಲ್ಲ. ಅದಕ್ಕಾಗಿ ಸಿಪ್ಪೆ ಎಲ್ಲ ಎರೆದ್ಬಿಟ್ಟು ತುರಿದಿಟ್ಕೋಬೇಕು. ಫ್ರೆಂಡ್ಸ್, ಕ್ಯಾರೆಟ್ ಪಾಯಸ ಮಾಡಲಿಕ್ಕೆ ಒಂದು 10 ಗೋಡಂಬಿನ ನಾನು ಈ ಥರ ಚೂರು ಚೂರು ಮಾಡಿ ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀರನ್ನ ಹಾಕ್ಕೊಳ್ಳೋಣ. ಇದು ಒಂದು 10-15 ನಿಮಿಷ ನೆನಿಲಿ. ಸೊ ಪಾಯಸಕ್ಕೆ ಇದನ್ನು ರುಬ್ಬಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ತಿಕ್ಕಾಗಿ ಆಗುತ್ತೆ ಪಾಯಸ, ಕ್ರೀಮಿ ಕ್ರೀಮಿ ಆಗಿರುತ್ತೆ, ಚೆನ್ನಾಗಿರುತ್ತೆ. ಸೊ ಇದು ನೆನಿಲಿ ಅಷ್ಟರಲ್ಲಿ. ರೇಖಾ, ನೀನು ಮನೇಲಿ ಯಾವ್ದ್ಯಾವ ಥರ ಅಡುಗೆ ಮಾಡ್ತೀಯಾ? ಎಲ್ಲ ನಿನ್ನ ರೆಸಿಪೀಸ್ ನೋಡ್ತೀನಿ, ರೈಸ್ ಐಟಮ್ಸ್ ಎಲ್ಲ ಮಾಡ್ತೀನಿ. ನನಗೂ ಕೆಲವೊಂದು ರೈಸಸ್ ಎಲ್ಲ ಬರುತ್ತೆ, ಬಟ್ ನಂದೆಲ್ಲ ಈಸಿ ರೆಸಿಪೀಸ್. ನಿಂದು ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ ಇಂಗ್ರೀಡಿಯೆಂಟ್ಸ್ ಎಲ್ಲ. ಹಾಂ, ಟೇಸ್ಟ್ ಇಷ್ಟ ಆಗುತ್ತೆ. ಗೋಂಗೂರ ರೈಸ್ ಅವಳಿಗೆ, ನಾನು ಮಾಡೋ ಪುಂಡೆ ಸೊಪ್ಪು ಇದೆಲ್ವಾ, ಸೊ ಆ ರೈಸ್ ತುಂಬಾ ಇಷ್ಟ ಅಂತೆ. ಅವಳು ನನ್ನ ವಿಡಿಯೋ ನೋಡಿಬಿಟ್ಟು ಟ್ರೈ ಮಾಡಿಬಿಟ್ಟು ಅವಾಗವಾಗ ಆ ರೆಸಿಪಿ ಮಾಡ್ತಿರ್ತಾಳಂತೆ. ಅಲ್ಲಿ ಹೊಸಪೇಟೆಯಲ್ಲಿ ಪುಂಡೆ ಸೊಪ್ಪೆಲ್ಲ ಚೆನ್ನಾಗಿ ಸಿಗುತ್ತೆ ಅಲ್ಲ? ಚೆನ್ನಾಗಿ ಸಿಗುತ್ತೆ, ಈಸಿಯಾಗಿ ಸಿಕ್ಬಿಡುತ್ತೆ. ನಮಗೆ ಈ ಕಡೆ ಸಿಗಲ್ಲ, ನಾವೇ ಬೆಳೆಸಿ ತಿನ್ನಬೇಕು, ಹಂಗಾಗಿ ಕಷ್ಟ ನಮಗೆ. ಮತ್ತು ಇನ್ನೇನು ರೆಸಿಪಿ ಟ್ರೈ ಮಾಡ್ತೀಯ ನನ್ನ ಚಾನಲ್ದು? ಕೇಕ್ಸ್ ಆ್ಯಂಡ್ ಬೇಕ್ಸ್ ಚಾನಲ್ಸಲ್ಲಿ ಕಿಡ್ಸಿಗೆ ಇಷ್ಟ ಆಗೋ ರೆಸಿಪೀಸ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಈಸಿ ಇರುತ್ತೆ ಪ್ರೊಸೆಸ್ ಕೂಡ. ಅದರಲ್ಲಿ ಏನು ಟ್ರೈ ಮಾಡ್ತೀಯ ಹೇಳಬೇಕು ನೀನು, ಅಂದರೆ ಜನರಿಗೆ ಗೊತ್ತಾಗತ್ತೆ ಓಹೋ ಇಂಥದ್ದೆಲ್ಲ ರೆಸಿಪಿ ಇಷ್ಟ ಆಗತ್ತೆ ಅಂತ ಹೇಳ್ಬಿಟ್ಟು. ನಾನು ಕಪ್ ಕೇಕ್ಸ್ ಎಲ್ಲ ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ ಕಪ್ ಕೇಕ್ಸ್ ನೋಡಿ. ಅದು ಬಟ್ ಇನ್ನೂ ಆ ಚಾನಲ್ ಮತ್ತೆ ಸ್ಟಾರ್ಟ್ ಮಾಡಿಲ್ಲ ಕೇಕ್ಸ್ ಆ್ಯಂಡ್ ಬೇಕ್ಸು, ಆದಷ್ಟು ಈಗ ಸ್ಟಾರ್ಟ್ ಮಾಡ್ತೀನಿ, ಟೈಮೇ ಸಾಕಾಗೋದಿಲ್ಲ ನನಗೆ. ಆಯಿತಾ? ಸೊ ಈ ಥರ ಮಾವಿನಕಾಯಿ ಎಲ್ಲ ತುರಿದಿಟ್ಕೋಬೇಕು. ಸೊ ಈಗ ಒಗ್ಗರಣೆನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಫಸ್ಟು ಒಂದು ಪ್ಯಾನ್ಗೆ 2 ಟೇಬಲ್ಸ್ಪೂನಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ. ನೀವು ಇದಕ್ಕೆ ಕಡಲೆಕಾಯಿ ಎಣ್ಣೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಸೊ ನಾನು ನಾರ್ಮಲ್ ಆಯಿಲೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ಎಣ್ಣೆ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಫ್ರೆಂಡ್ಸ್, ಇದಕ್ಕೆ 2 ಟೇಬಲ್ಸ್ಪೂನಷ್ಟು ಶೇಂಗಾ ಬೀಜನ ಹಾಕ್ಕೋಬೇಕು. ಇದು ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಶೇಂಗಾ ಬೀಜ ಈ ರೀತಿ ಕೆಂಪಗಾದ್ಮೇಲೆ ಇದನ್ನ ಎಣ್ಣೆಯಿಂದ ತೆಗೆದ್ಬಿಟ್ಟು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಸೊ ಈ ರೀತಿ ಶೇಂಗಾ ಬೀಜನ ಹುರಿದ್ಬಿಟ್ಟು ಸಪ್ರೇಟಾಗಿ ತೆಗ್ದು ಆಮೇಲೆ ಮಿಕ್ಸ್ ಮಾಡೋದ್ರಿಂದ ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ. ಈಗ ಇದೇ ಎಣ್ಣೆಗೆ 1 ಟೀಸ್ಪೂನಷ್ಟು ಸಾಸಿವೆ, 1 ಸ್ಪೂನಷ್ಟು ಕಡಲೆಬೇಳೆ, 2-3 ಒಣಗಿದ ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಲೈಟಾಗಿ ಹುರ್ಕೊಳ್ಳೋಣ. ಅದಾದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು 3 ಹಸಿಮೆಣಸಿನ್ಕಾಯಿ ಈ ರೀತಿ ಉದ್ದುದ್ದಕ್ಕೆ ಸೀಳ್ಬಿಟ್ಟು ಹಾಕ್ತಾ ಇದ್ದೀನಿ. ನೀವು ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಖಾರ ಅಂದರೆ ನೋಡಿಬಿಟ್ಟು ಹಾಕ್ಕೊಳ್ಳಿ.
ಒಂದು ಅರ್ಧ ಟೀ ಸ್ಪೂನ್ನಷ್ಟು ಅರಿಶಿನ ಪುಡಿಯನ್ನ ಹಾಕ್ತಾ ಇದ್ದೀನಿ. ನಾನು ಆಲ್ರೆಡಿ ಅನ್ನಕ್ಕೆ ಉಪ್ಪು ಹಾಕಿದ್ದೀನಿ, ಬರೀ ಇದು ಎಷ್ಟಕ್ಕೆ ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕ್ತಾ ಇದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು. ಇನ್ನು ಲಾಸ್ಟಿಗೆ ತುರಿದಿರುವಂತಹ ಮಾವಿನಕಾಯಿ ಹಾಕಬೇಕು. ಇದು ಅಷ್ಟಾಗಿ ಹುಳಿ ಇಲ್ಲ, ತೀರಾ ಹುಳಿ ಇತ್ತು ಅಂದರೆ ಒಂದು ಅರ್ಧ ಕಪ್ನಷ್ಟು ಹಾಕಿ, ನಾನು ಇಲ್ಲಿ ಒಂದು ಕಪ್ನಷ್ಟು ಮಾವಿನಕಾಯಿ ತುರಿನ ತೊಗೊಂಡಿದ್ದೀನಿ. ಇದನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ನಾನು ಇದೇ ಮೆಥಡ್ನಲ್ಲಿ ನಿಮಗೆ ನೆಲ್ಲಿಕಾಯಿ ಹಾಕಿ ಚಿತ್ರಾನ್ನ ಮಾಡೋದು ತೋರಿಸ್ಬಿಟ್ಟಿದೆ. ತುಂಬ ಜನರಿಗೆ ಅದು ರೆಸಿಪಿ ಇಷ್ಟ ಆಗಿ ಇನ್ನೂ ನೆಲ್ಲಿಕಾಯಿಂದ ಏನೆಲ್ಲ ರೆಸಿಪೀಸ್ ಮಾಡ್ಬೋದು ತೋರಿಸ್ಕೊಡಿ ಅಂತ ಕೇಳಿದ್ರಿ. ಆದಷ್ಟು ಬೇಗ ಅದು ಕೂಡ ತೋರಿಸ್ಕೊಡ್ತೀನಿ. ಹಾಗೆ ನೆಲ್ಲಿಕಾಯಿ ನಾವು ಈ ಸೀಸನಲ್ಲಿ ತೊಗೊಳ್ಳೋದ್ರಿಂದ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸ್ಲಿಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಸಿಕ್ಕರೆ ನೀವು ಡೈಲಿ ಒಂದು ನೆಲ್ಲಿಕಾಯಿನ ಜೇನುತುಪ್ಪದ ಜೊತೆ ತಿನ್ಬಹುದು. ಸೊ ಆ ರೆಸಿಪಿನೂ ನಿಮಗೆ ಆದಷ್ಟು ಬೇಗ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಈಗ ಗೊಜ್ಜು ರೆಡಿ ಆಗಿದೆ. ಸ್ವಲ್ಪ ಅನ್ನನ ಅಂದರೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಅನ್ನನ ಒಂದು ಪ್ಲೇಟಲ್ಲೇ ಹಾಕಿಬಿಟ್ಟು ಅದು ಸ್ವಲ್ಪ ತಣ್ಣಗಾದಮೇಲೆ ಆಮೇಲೆ ಹಾಕಿ ಮಿಕ್ಸ್ ಮಾಡಬೇಕು. ನೀವು ಬೇಕು ಅಂದರೆ ಉಳಿದಿರೋ ಅನ್ನದಿಂದ ಕೂಡ ಹಾಕಿ ಮಾಡ್ಬೋದು, ಬಿಸಿ ಬಿಸಿ ಅನ್ನ ಮಿಕ್ಸ್ ಮಾಡಬಾರ್ದಷ್ಟೇ. ಸೊ ಟೇಸ್ಟ್ ಅಷ್ಟಾಗಿ ಚೆನ್ನಾಗಿರೋದಿಲ್ಲ. ಸೊ ಇದು ಆಗಿದೆ, ಈಗ ಸ್ಟೌನ ಆಫ್ ಮಾಡ್ಕೊಂಡಿದ್ದೀನಿ. ಅನ್ನ ತಣ್ಣಗಾಗೋಷ್ಟೊತ್ತಿಗೆ ನಾನು ಇನ್ನೊಂದು ಕಡೆ ಪಾಯಸನ ರೆಡಿ ಮಾಡಿಬಿಡ್ತೀನಿ. ಫ್ರೆಂಡ್ಸ್, ಕ್ಯಾರೆಟ್ ಪಾಯಸ ಮಾಡಲಿಕ್ಕೆ ನಾನಿಲ್ಲಿ ಒಂದು 3 ಕ್ಯಾರೆಟ್ನ ತೊಗೊಂಡಿದ್ದೀನಿ. ಇದನ್ನು ಸಿಪ್ಪೆ ಎಲ್ಲ ಎರಕ್ಬಿಟ್ಟು ನೀಟಾಗಿ ತುರ್ಕೋಬೇಕು. ಸೊ ಈ ಥರ ಸಣ್ಣನಾದರೂ ತುರಿಬೋದು ಅಥವಾ ಇದರಲ್ಲಿ ದಪ್ಪಕ್ಕಾದರೂ ತುರಿಬೋದು. ನಾನು ಆದಷ್ಟು ಸಣ್ಣ ತುರಿತಾ ಇದ್ದೀನಿ. ಮಕ್ಕಳಿಗೆ ತಿನ್ನುವಾಗ ಬಾಯಿಗೆ ಸಿಕ್ಕರೆ ಅವ್ರಿಗೆ ಇಷ್ಟ ಆಗಲ್ಲ ಅಂತ ಹೇಳಿ ಆದಷ್ಟು ಸಣ್ಣ ತುರಿತಾ ಇದ್ದೀನಿ. ಫ್ರೆಂಡ್ಸ್, ಕ್ಯಾರೆಟ್ ಈ ರೀತಿ ತುರಿದಿಟ್ಕೊಂಡಿದ್ದೀನಿ. ಈ ಕಪ್ನಿಂದ 2 ಕಪ್ನಷ್ಟು ಕ್ಯಾರೆಟ್ ತುರಿ ಆಗಿದೆ ಇದು. ಇನ್ನು ಅನ್ನ ಕೂಡ ಈಗ ತಣ್ಣಗಾಗಿದೆ, ಗೊಜ್ಜಿಗೆ ಹಾಕಿ ಅನ್ನನ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಕೂಲಿಗೆ ಹೋಗಿ ಬಂದರು, ಸೊ ಊಟಕ್ಕೋಸ್ಕರ ವೇಟಿಂಗ್ ಮಕ್ಕಳು. ಹಲೋ ಮೇಡಮ್, ಎತ್ತೆತ್ತು ಬಾಯಿಗೆ ಹಾಕೊಳೋದು ಅಲ್ನೋಡಿ, ಅಲ್ಲಿ ಗೋಡಂಬಿ ತಿನ್ಕೂತ್ ಕುತ್ಕೊಂಡಿರೋದು. ಏನ್ ಕೊಟ್ರು ಸ್ಕೂಲಲ್ಲಿ ಇವತ್ತು? ಇದು ಕೊಟ್ಟಾರೆ. ಏನದು? ರಾಬಿಟ್. ರಾಬಿಟ್ಟಾ? ಚಿನ್ನಿ ಮನೆ ಹಿಂಗೆ ನಿಂಗೇನ್ ಕೊಟ್ರು? ಹೋಗ್ ಬಂದೆ ಸ್ಕೂಲ್ಗೆ. ತೋರ್ಸು ಕ್ಯಾಮ್ರಾಕ್ ತೋರ್ಸು. ಬ್ಯೂಟಿಫುಲ್. ಒಂದು 10 ಮಿನಿಟ್ಸ್ ಓಕೆನಾ? 10 ಮಿನಿಟ್ಸ್. ಸ್ವೀಟ್ ಇವತ್ತು ಸ್ವೀಟ್ ಮಾಡ್ತಾ ಇದ್ದೀನಿ. ಚಿನ್ನ ಸ್ವೀಟ್ ಇಷ್ಟ ನನಗೆ. ಮೋಕ್ಷ ನಿಮಗೆ ಇಷ್ಟ? ಓಕೆ. ಹಾಗೆ ಇದಕ್ಕೆ 1-2 ಟೇಬಲ್ ಸ್ಪೂನ್ ಅಷ್ಟು ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕ್ತಾ ಇದ್ದೀನಿ. ನಾವು ಮೊದಲಿಗೆ ಶೇಂಗಾ ಬೀಜನ ಹುರಿದಿಟ್ಟಿದ್ವಲ್ವಾ, ಅದನ್ನು ಇವಾಗ ಆ್ಯಡ್ ಮಾಡ್ತಾ ಇದ್ದೀನಿ ನಾನು. ಚೆನ್ನಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಸೊ ನಾವು ಅದರ ಒಗ್ಗರಣೆ ಜೊತೆಗೆ ಮಿಕ್ಸ್ ಮಾಡಿಬಿಟ್ರೆ ಮೆತ್ತಗಾಗ್ಬಿಟ್ಟಿರುತ್ತೆ ಶೇಂಗಾ ಬೀಜ. ಫ್ರೆಂಡ್ಸ್, ಈ ರೀತಿ ಅನ್ನ ಹಾಕ್ಬಿಟ್ಟು ಗಂಟುಗಳು ಏನೂ ಇಲ್ಲದಲೇ ಅನ್ನನ ಪುಡಿ ಪುಡಿಯಾಗಿ ಮಾಡಬೇಕು. ಫ್ರೆಂಡ್ಸ್, ಚಿತ್ರಾನ್ನ ರೆಡಿಯಾಗಿದೆ. ಇಷ್ಟೇ, ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡ್ಬೋದು. ಸೊ ಈಗ ಪಾಯಸನ ಮಾಡಿಬಿಡೋಣ. ಫ್ರೆಂಡ್ಸ್, ಈಗ ಪಾಯಸ ಮಾಡಲಿಕ್ಕೆ ಒಂದು ಪಾತ್ರೆಗೆ 1-2 ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕೊಳ್ಳೋಣ. ಇದಕ್ಕೆ 1-10 ಗೋಡಂಬಿ ಚೂರ್ನ ಹಾಕೊಳ್ಳೋಣ. ಎಲ್ಲ ತಿಂದು ಉಳಿದಿರೋದಿಷ್ಟು, ಕಟ್ ಮಾಡೋಕ್ಕೆ ಟೈಮ್ ಇಲ್ಲ, ಅದಕ್ಕಾಗಿ ಇದಿಷ್ಟೇ ಹಾಕ್ತಾ ಇದ್ದೀನಿ ಗೋಡಂಬಿ. ಇನ್ನು ಇವ್ರು ಬರೋಷ್ಟೊತ್ತಿಗೆ ಅಡುಗೆನ ಪ್ರಿಪೇರ್ ಮಾಡೋಣ ಅಂದ್ಕೊಂಡೆ, ಪಾಯಸ ಒಂದಾಯಿತು ಅಂದರೆ ರೆಡಿ ಆಗಿಬಿಡುತ್ತೆ. 1-5 ಚೂರಷ್ಟು ಚಿಕ್ಕ ಚಿಕ್ಕದಾಗಿ ಈ ರೀತಿ ಬಾದಾಮಿನ ಕಟ್ ಮಾಡಿಬಿಟ್ಟು ಇದು ಕೂಡ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ಬಟ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಕೆಂಪುಗಾಗೋವರೆಗೂ ಹುರ್ಕೊಳ್ಳೋಣ.
ಫ್ರೆಂಡ್ಸ್, ಈ ರೀತಿ ಕೆಂಪುಗಾದ್ಮೇಲೆ ಅದನ್ನು ತೆಗೆದ್ಬಿಟ್ಟು ಒಂದು ಬೌಲ್ಗೆ ಹಾಕಿಟ್ಕೋಬೇಕು. ಈಗ ಇದೇ ತುಪ್ಪದಲ್ಲಿ, ಸೊ ನಾವು ಮೊದಲಿಗೆ ಕ್ಯಾರೆಟ್ನ ತುರಿದಿಟ್ಕೊಂಡಿದ್ವಲ್ವ, ಅದನ್ನು ಹಾಕ್ಕೊಳ್ಳೋಣ. ಒಂದು 3-4 ನಿಮಿಷ ಈ ರೀತಿ ತುಪ್ಪದಲ್ಲೇ ಹುರಿಬೇಕು. ಸ್ವಲ್ಪ ಹಸಿ ವಾಸನೆವರೆಗೂ ಹೋಗೋವರೆಗೂ ಇದನ್ನು ಹುರ್ಕೊಳ್ಳೋಣ. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಳೋಣ. ಅಷ್ಟರಲ್ಲಿ ನಾನಿಲ್ಲಿ ಒಂದು 4 ಕಪ್ನಷ್ಟು ಹಾಲನ್ನ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಇದಕ್ಕೆ ನೀರೇನು ಹಾಕಿಲ್ಲ. ಪಾಯಸಕ್ಕೆ ನೀರು ಜಾಸ್ತಿ ಹಾಕ್ದಂಗೆ ಅದು ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಅದಕ್ಕಾಗಿ ಹಾಲೇ ಗಟ್ಟಿ ಹಾಲು ಹಾಕಬೇಕು. ಅದಕ್ಕೆ ಒಂಥರ ಕ್ರೀಮಿ ಟೆಕ್ಸ್ಚರ್ ಬರಬೇಕು ಪಾಯಸ. ಅದಕ್ಕಾಗಿ ನೀರೇನು ಬಳಸಿಲ್ಲ. ಸೊ ಒಂದು ಕಡೆ ಹಾಲು ಕುದಿಯೋಕ್ಕಿಟ್ಟಿದ್ದೀನಿ. ಅಲ್ಲಿನ ನಾವು ಮೊದಲಿಗೆ ಗೋಡಂಬಿನ ನೆನೆಯಕ್ಕೆ ಹಾಕಿದ್ವಲ್ವ, ಸೊ ಅದನ್ನು ಇದನ್ನು ನೀರು ಸಮೇತ ಹಾಕಿ ರುಬ್ತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ನೀರಿಗೆ ನೆನೆಸಿಟ್ಟಿದೆ. ನೀರು ಸಮೇತ ಹಾಕಿ ಸ್ಮೂತಾಗಿ ಪೇಸ್ಟ್ ಥರ ರುಬ್ಕೋಬೇಕಿದ್ದ. ಗೋಡಂಬಿನ ರುಬ್ಬಿ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್ ನೋಡಿ, ಈ ಥರ ಕಲರ್ ಚೇಂಜ್ ಆಗಿದೆ ಅಲ್ವಾ. ಈಗ ಇದಕ್ಕೆ ಸಕ್ಕರೆನ ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದು 1/4 ಕಪ್ನಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ಸಿಹಿ ನಿಮ್ಗೆ ಇನ್ನೂ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಬೋದು. ಸಕ್ಕರೆ ಹಾಕಿ ಮಿಕ್ಸ್ ಮಾಡಬೇಕು. ಈ ಕ್ಯಾರೆಟ್ನ ಎಷ್ಟು ಹುರಿತಿರಲ್ವ, ಪಾಯಸ ಅಷ್ಟು ರುಚಿಯಾಗತ್ತೆ. ನಾನು ಒಂದು 3-4 ನಿಮಿಷ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡು ಹುರಿದಿದ್ದೆ. ಈಗ ಇದಕ್ಕೆ ಹಾಲನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸಕ್ಕರೆ ಕರಗಿದ ಮೇಲೆ ಹಾಲು ಹಾಕಿದ್ದೀನಿ. ಹಾಲು ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡೋಣ. ನೋಡಿ ಕನ್ಸಿಸ್ಟೆನ್ಸಿ ನೋಡಿದ್ದೀರಲ್ವ, ಫ್ಲೋಯಿಂಗ್ ಇದೆ. ಇದು ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಕೇಸರಿ ಹಾಕ್ತಾ ಇದ್ದೀನಿ, ಕಲರ್ಗೂ ಮತ್ತು ಟೇಸ್ಟ್ಗೂ. ನಾವು ಗೋಡಂಬಿನ ರುಬ್ಬಿದ್ವಲ್ವ, ಸೊ ಅದ್ರ ಪೇಸ್ಟ್ ಹಾಕ್ಕೊಳ್ಳೋಣ. ನಿಮಗೆ ಬೇಕು ಅಂದರೆ ಗೋಡಂಬಿ ಬದಲಾಗಿ ಬಾದಾಮಿನ ನೆನೆಸ್ಬಿಟ್ಟು ಅದರ ಪೇಸ್ಟ್ ಕೂಡ ಹಾಕೋಬಹುದು, ಚೆನ್ನಾಗಿರುತ್ತೆ. ಸೊ ನಮ್ಗೆ ಇನ್ನೂ ಸ್ವಲ್ಪ ಏನು ಕ್ರೀಮಿ ಟೆಕ್ಸ್ಚರ್ ಬೇಕು, ಸ್ವಲ್ಪ ಕ್ರೀಮಿ ಕ್ರೀಮಿ ಆಗಿರಬೇಕು ತಿನ್ನಬೇಕಾದ್ರೆ ಅಂದರೆ ಇನ್ನೂ ಸ್ವಲ್ಪ ಹೊತ್ತು ಇದನ್ನು ಕುದಿಸ್ಬೇಕು. ಇದು ನೋಡಿ ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ಜೊತೆಗೆ ನಾನು ಇನ್ನೂ 1-2-3 ನಿಮಿಷ ಕುದಿಸ್ತೀನಿ ಇದನ್ನು. ನೋಡಿ ಫ್ರೆಂಡ್ಸ್, ಈ ಥರ ತಿಕ್ಕಾಗಿ ಆಗಬೇಕು. ಸೊ ಈ ಕನ್ಸಿಸ್ಟೆನ್ಸಿ ಸಾಕು. ಇನ್ನೂ ಸ್ವಲ್ಪ ತಣ್ಣಗಾದಮೇಲೆ ಗಟ್ಟಿ ಆಗುತ್ತೆ. ಈಗ ಹುರಿದಿರುವಂತಹ ಡ್ರೈ ಫ್ರೂಟ್ಸನ್ನು ಹಾಕೋಣ. ಹಾಗೆ ಒಂದು 4 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿಬಿಟ್ಟು ಇದಕ್ಕೆ ಹಾಕ್ತಾ ಇದ್ದೀನಿ. ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇಷ್ಟಾದರೆ ಸಾಕು. ಸೊ ಈಗ ಸ್ಟವ್ನ ಆಫ್ ಮಾಡ್ಕೊಂಬಿಡೋಣ. ಇದನ್ನು 1 ಅವರ್ ಸೈಡಿಗೆ ಎತ್ತಿಟ್ಬಿಟ್ಟು ತಿನ್ನೋದ್ರಿಂದ ಇನ್ನೂ ರುಚಿಯಾಗಿರುತ್ತೆ. ಸೊ ಈಗ ಮಧ್ಯಾಹ್ನ ಆಗಿರೋದ್ರಿಂದ ಒಂದು 10 ಮಿನಿಟ್ಸ್ ಬಿಟ್ಬಿಟ್ಟು ನಾನು ಸರ್ವ್ ಮಾಡ್ತೀನಿ ಇದನ್ನು. ಫ್ರೆಂಡ್ಸ್, ನಾನೀಗ ಸರ್ವ್ ಮಾಡ್ತಾ ಇದ್ದೀನಿ. ಇನ್ನೊಂದು ಏನು ಗೊತ್ತಾ, ಬೇಕು ಅಂದರೆ ನೀವು ಸಬ್ಬಕ್ಕಿನ ಕುದಿಸ್ಬಿಟ್ಟು ಕೂಡ ಇದಕ್ಕೆ ಹಾಕ್ಕೋಬಹುದು, ಚೆನ್ನಾಗಿರುತ್ತೆ. ತುಂಬ ಕ್ರೀಮಿ ಕ್ರೀಮಿಯಾಗಿ ಚೆನ್ನಾಗಿ ಬಂದಿದೆ. ಬೇಕ ನೀನು ಟೇಸ್ಟ್ ನೋಡಿ ಹೇಳ್ಬೇಕೀಗ. ಜೊತೆಗೆ ಮಾವಿನಕಾಯಿ ಚಿತ್ರಾನ್ನ. ನಮ್ಮ ಮನೆಯಲ್ಲಿ ಎಲ್ರಿಗೂ ಚಿತ್ರಾನ್ನ ಅಂದರೆ ಇಷ್ಟ. ಅದು ಮಾವಿನಕಾಯಿ ಚಿತ್ರಾನ್ನ ಅಂದರೆ ತುಂಬಾ ಇಷ್ಟ. ಚಿನ್ನಿಮ ಕೂಡ ಇಷ್ಟಪಟ್ಟು ತಿಂತಾಳೆ. ಫ್ರೆಂಡ್ಸ್, ಚಿತ್ರಾನ್ನ ಜೊತೆ ಈ ಕ್ಯಾರೆಟ್ ಪಾಯಸ ಕಾಂಬಿನೇಷನ್ ಅಂತೂ ಸಖತ್ತಾಗಿರುತ್ತೆ. ನಾನು ರೇಖಾ ಟೇಸ್ಟ್ ಮಾಡ್ತಾ ಇದ್ದೀವಿ ಈಗ. ಇನ್ನು ರೇಖಾನ ಕೇಳೋಣ ಬನ್ನಿ, ಈ ಟೇಸ್ಟ್ ಹೇಗಿದೆ ಅಂತ. ನನಗಂತೂ ತುಂಬ ಇಷ್ಟ ಆಯಿತು. ಹುಳಿ ಹುಳಿಯಾಗಿ ಸಖತ್ತಾಗಿದೆ. ಹೇಗಿದ್ದಾರೆ ಈಗ? ತುಂಬ ಚೆನ್ನಾಗಿದೆ, ಹುಳಿ ಹುಳಿಯಾಗಿ ತುಂಬ ಟೇಸ್ಟಿ. ಈಗ ಪಾಯಸ ಟೇಸ್ಟ್ ಮಾಡೋಣ. ಸಕ್ಕತ್ತಾಗಿದೆ ಫ್ರೆಂಡ್ಸ್, ಟ್ರೈ ಮಾಡಲೇಬೇಕು ಈ ರೆಸಿಪಿ. ಟೇಸ್ಟ್ ಮಾಡ, ಸೂಪರ್ ಆಗಿದೆ.
ನಿಜ ಹೇಳ್ಬೇಕು, ನಿಜ ತುಂಬಾ ಸಖತ್ತಾಗಿದೆ. ನಾನು ಕ್ಯಾರೆಟ್ ಹಾಕಿ ಹಲ್ವಾ ಮಾಡ್ತೇನೆ, ಪಾಯಸ ಹೆಂಗಿರುತ್ತ ಅವಳು ಆವಾಗಲೂ ಕೇಳಲು, ಕ್ಯಾರೆಟ್ ಹಾಕಿ ಪಾಯಸ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಹಲ್ವಾ ಮಾಡ್ತೀನಿ ಅನ್ಕೊಂಡ್ಲು. ನಿಜವಾಗ್ಲೂ ಬಾಯಲ್ಲಿ ಇಟ್ಟರೆ ಹಂಗೆ ಹೆಂಗೆ ಕ್ರಿಮಿ ಕ್ರಿಮಿ ಆಗಿದೆ, ತಿನ್ಬಿಡ್ತೀನಿ. ಸೊ ಇವತ್ತಿನ ನನ್ನ ಮಧ್ಯಾಹ್ನದ ಲಂಚ್ ಇದು. ಸೊ ನಮ್ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ, ಬೇಕಾಗಿ ಇಷ್ಟ ಆಯಿತು. ಸೊ ಇನ್ನು ರಾಜು ಟೇಸ್ಟ್ ಮಾಡ್ತಾರೆ ಈಗ, ಆ್ಯಂಡ್ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಈಗ ಮ್ಯಾಂಗೋ ಸೀಸನ್ ಅಲ್ವಾ, ಮತ್ತು ಕ್ಯಾರೆಟು ಮನೇಲಿ ಜಾಸ್ತಿ ಇತ್ತು ಅಂತೇಳಿ ಕ್ಯಾರೆಟ್ ಪಾಯಸ ಮಾಡಿಬಿಟ್ಟೆ. ಸೊ ನಿಮ್ಮನೇಲಿ ಕ್ಯಾರೆಟ್ ಏನಾದರೂ ಆ ರೀತಿ ಉಳಿದಾಗ ಈ ಥರ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಜೊತೆಗೆ ಇದರ ಕಾಂಬಿನೇಷನು ಅಷ್ಟೇ ಸಖತ್ತಾಗಿರುತ್ತೆ. ನಿಮ್ಗೆ ಬೇಕು ಅಂದರೆ ಸಂಡಿಗೆ ಹಪ್ಪಳ ಜೊತೆನೂ ಸರ್ವ್ ಮಾಡ್ಬೋದು. ನಾನು ಹಾಗೆ ಸರ್ವ್ ಮಾಡ್ತಾ ಇದ್ದೀನಿ. ಇವತ್ತಿನ ನನ್ನ ಮಧ್ಯಾಹ್ನದ ಲಂಚ್ ಇದು. ಈ ರೆಸಿಪಿಗಳು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.